ಮತ್ತೊಂದು ಕಡೆ ಚಿಕ್ಕಪೇಟೆ ಕ್ಷೇತ್ರದ ಹೊಂಬೇಗೌಡ ನಗರದಲ್ಲೂ ಕೂಡ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನೀರಿನ ಘಟಕವನ್ನ ಅಲ್ಲೂ ಕೂಡ ಕ್ಲೋಸ್ ಮಾಡಲಾಗಿರುವಂಥದ್ದು. ಜನ ಬಿಂದಿಗೆಗಳನ್ನ ಹಿಡ್ಕೊಂಡು, ಪಾತ್ರೆ ಸಾಮಾನುಗಳನ್ನ ಹಿಡ್ಕೊಂಡು ನೀರನ್ನ ಹಿಡಿಯೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ನೀರಿನ ಘಟಕದ ಮುಂದೆ ನೋ ವಾಟರ್ ಎಂಬ ಬೋರ್ಡ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಸುತ್ತಮುತ್ತ ವಾರ್ಡ್ಗೆ ಹೋಗಿ ನೀರನ್ನ ತರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕುಡಿಯೋದಕ್ಕೆ ನೀರು ಬೇಕೇ ಬೇಕು, ಅದೇ ರೀತಿಯಾಗಿ ಅಡಿಗೆ ಮಾಡೋದಕ್ಕೂ ಕೂಡ ನೀರು ಬೇಕೇ ಬೇಕು. ಈ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿಗೆ ಇದೀಗ ಹಾಹಾಕಾರ ಎದುರಾಗಿದ್ದು, ಇನ್ನು ಇರುವಂತಹ ಶುದ್ಧ ಘಟಕ ನೀರಿನ ಘಟಕವನ್ನು ಕೂಡ ಕ್ಲೋಸ್ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ನೀರಿಲ್ಲ, ನೋ ವಾಟರ್ ಎನ್ನುವಂತಹ ಬೋರ್ಡ್ ಅನ್ನ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಅಳವಡಿಕೆ ಮಾಡಲಾಗಿರುವಂಥದ್ದು. ಈಗಲೇ ಹೀಗೆ, ಬೇಸಿಗೆ ಆರಂಭ ಆಗೋಕ್ಕೂ ಮುನ್ನವೇ ಹೀಗೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಇದೀಗ ಜನರಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ. ಇನ್ನು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳಿ. ರಾಜಧಾನಿ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಕುಡಿಯೋ ನೀರಿಗೆ ಏನಾದರೂ ಸಮಸ್ಯೆ ಆಗಿದೆಯಾ? ಈ ಬಗ್ಗೆ ರಿಯಾಲಿಟಿ ಚೆಕ್ನ ರಿಪಬ್ಲಿಕ್ ಕನ್ನಡದವರು ಮಾಡ್ತಾ ಇದ್ದಾರೆ. ನಾನೀಗ ವಿಲ್ಸನ್ ಗಾರ್ಡನ್ಗೆ ಬರುವಂತಹ ಹೊಂಬೇಗೌಡ ನಗರದಲ್ಲಿದ್ದೀನಿ. ಹೊಂಬೇಗೌಡ ನಗರದಲ್ಲಿರುವಂತಹ ಒಂದು ಪ್ಯೂರ್ ಡ್ರಿಂಕಿಂಗ್ ವಾಟರ್ ಯೂನಿಟ್ ಏನಿದೆ, ಅಂದರೆ ಶುದ್ಧ ಕುಡಿಯುವ ನೀರಿನ ಘಟಕ ಏನಿದೆ, ಅದರಲ್ಲಿ ನೀರು ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ನೀರಿಲ್ಲ ಅನ್ನೋದನ್ನು ಬೋರ್ಡ್ ಮೂಲಕನೇ ಹಾಕಿದ್ದಾರೆ. ಅಂದರೆ BBMP ವತಿಯಿಂದ ₹5 ಕಾಯಿನ್ ಹಾಕಿದ್ರೆ ಒಂದು ಕ್ಯಾನ್ ನೀರು ಕುಡಿಯೋದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬೇಸಿಗೆ ಕಾಲಿಟ್ಟಂತಹ ಬೆನ್ನಲ್ಲೇ ಇಲ್ಲಿರುವಂತಹ ಬೋರ್ವೆಲ್ಗಳೆಲ್ಲ ಬತ್ ಹೋಗಿದೆ. ಹೀಗಾಗಿ ಕಳೆದ 2 ತಿಂಗಳಿಂದನೂ ಕೂಡ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಬಂದಾಗಿದೆ. ನಾವು ಇದೇ ಕ್ಯಾನ್ ನೀರನ್ನು ಕುಡಿತಾ ಇದ್ವಿ. ಈಗ ಕಳೆದ 1 ತಿಂಗಳಿಂದ ನೀರು ಬತ್ತಿರುವಂತಹ ಹಿನ್ನೆಲೆಯಲ್ಲಿ ಪಕ್ಕದಲ್ಲಿರುವಂತಹ ವಿಲ್ಸನ್ ಗಾರ್ಡನ್ನು, ಇಲ್ಲಾಂದರೆ ಇನ್ನೂ ಮುಂದೆ ಹೋಗಿ ಒಂದು ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ಅಷ್ಟು ಹೋಗಿ ನೀರನ್ನು ತಗೊಂಡು ಬರುವಂತಹ ಪ್ರಯಾಸ ಆಗಿದೆ ಅನ್ನೊಂದು ವಿಚಾರವನ್ನು ಹೇಳಿದ್ದಾರೆ. ಹಾಗಿದ್ರೆ ಮತ್ತೆ ಮುಂದೆ ಹೋಗೋಣ. ಯಾವ ರೀತಿಯಾಗಿ ನೀರಿನ ಸಮಸ್ಯೆ ಇದೆ, ಕುಡಿಯೋ ನೀರಿನ ಘಟಕಗಳು ಎಷ್ಟು ಬಂದಾಗಿದೆ, ಇದರ ಬಗ್ಗೆ ರಿಯಾಲಿಟಿ ಚೆಕ್ನ ಮಾಡೋಣ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ದೀಪ್ತಿ ತೋಳ್ಪಾಡಿ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.